ಕೃಷಿ ಚಟುವಟಿಕೆ ಒಂದು ಪ್ರಮುಖ ಭಾಗವಾಗಿರುವ ಕೋಳಿ ಸಾಕಾಣಿಕೆ ಇಂದು ಕರ್ನಾಟಕದ ಅತ್ಯಂತ ವೃತ್ತಿಗಳಲ್ಲಿ ಒಂದು. ಕೋಳಿ ಸಾಕಾಣಿಕೆ ಮುಖ್ಯವಾಗಿ ಮಾಂಸ ಮತ್ತು ಮೊಟ್ಟೆ ಉತ್ಪಾದನೆಗಾಗಿ ಮಾಡಲಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಹಲವಾರು ಯುವಕರು ವ್ಯವಸಾಯವನ್ನು ಬಿಟ್ಟು ಕೋಳಿ ಸಾಕಾಣಿಕೆ ಹಾಗೂ ಇನ್ನಿತರೆ ಕೃಷಿ ಚಟುವಟಿಕೆಗಳಲ್ಲಿ ತೊಡಗುತ್ತಿದ್ದಾರೆ. ಕೋಳಿ ಸಾಕಾಣಿಕೆ ತುಂಬ ಲಾಭದಾಯಕ ಉಪಕಸುಬು. ಜೊತೆಯಲ್ಲಿ ಸರಿಯಾದ ಮಾಹಿತಿ ಪಡೆದೇ ವೈಜ್ಞಾನಿಕವಾಗಿ ಮಾಡದಿದ್ದಲ್ಲಿ ನಷ್ಟ ಅನುಭವಿಸುವ ಸಾಧ್ಯತೆಯೂ ಸಹ ಹೆಚ್ಚಾಗಿರುತ್ತದೆ. ಶ್ರೀ ಭಾಗೇಶ್ ಕಲ್ಲಪ್ಪ ರೋಗಿ ಕೋಳಿ ಸಾಕಾಣಿಕೆಯಲ್ಲಿ ಯಶಸ್ಸು ಪಡೆದ ಯುವ ರೈತ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಹೊರ್ತಿ ಗ್ರಾಮ ಇವರದ್ದು. ಇವರು PUC ಮುಗಿಸಿ ಮುಂದೆ ಶಿಕ್ಷಣ ಪಡೆಯದೆ ಕೃಷಿಯಲ್ಲಿ ತಮ್ಮ ತಂದೆ ಮತ್ತು ಕುಟುಂಬದ ಇತರೆ ಸದಸ್ಯರ ಜೊತೆ ಸೇರಿ ಕೆಲಸವನ್ನು ಮಾಡುತ್ತಿದ್ದರು. ವಿಜಯಪುರ ಮತ್ತು ಸುತ್ತಮುತ್ತ ಭಾಗದಲ್ಲಿ ಮೊಟ್ಟೆ ಮತ್ತು ಮಾಂಸ ಕೋಳಿಗಳಿಗೆ ಅತಿ ಬೇಡಿಕೆ ಇದೆ. ಇದನ್ನು ಮನಗಂಡು ಹೆಚ್ಚಿನ ಆದಾಯಕ್ಕಾಗಿ ಮೊಟ್ಟೆ ಕೋಳಿ ಸಾಕಾಣಿಕೆಯನ್ನು ಮಾಡಬೇಕೆಂದು ಗುರಿ ಇಟ್ಟುಕೊಂಡು ಮುಂದಾಗಿದ್ದರು. ಆದರೆ ಮೊಟ್ಟೆ ಕೋಳಿ ಸಾಕಾಣಿಕೆ ವೈಜ್ಞಾನಿಕವಾಗಿ ಮಾಡುವುದರ ಬಗ್ಗೆ ಅರಿವು ಇರಲಿಲ್ಲ. ಅದೇ ಸಮಯದಲ್ಲಿ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಅಡಿಯಲ್ಲಿರುವ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಭೇಟಿ ನೀಡಿ ಭಾರತ ಸರ್ಕಾರದ ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮಶೀಲತೆ ಸಚಿವಾಲಯದ ಅಡಿಯಲ್ಲಿ ಬರುವ ಕೃಷಿ ಕೌಶಲ್ಯಾಭಿವೃದ್ಧಿ ಅಗ್ರಿಕಲ್ಚರ್ ಸ್ಕಿಲ್ ಕೌನ್ಸಿಲ್ ಆಫ್ ಇಂಡಿಯಾ ಯೋಜನೆಯಲ್ಲಿ ಅವರು 30 ದಿನಗಳ ಕಾಲ ಕೋಳಿ ಸಾಕಾಣಿಕೆ ತರಬೇತಿಯಲ್ಲಿ ಭಾಗವಹಿಸಿದರು. ಆ ತರಬೇತಿಯಲ್ಲಿ ಅವರಿಗೆ ಬೇಕಾಗುವಂಥ ಎಲ್ಲ ಥರದ ಮಾಹಿತಿಯನ್ನು ಪಡೆದುಕೊಂಡು ಅವರು ಮೊಟ್ಟೆ ಕೋಳಿ ಸಾಕಾಣಿಕೆಯನ್ನು ಮಾಡಲು ನಿರ್ಧರಿಸಿದರು. ಎಲ್ಲರಿಗೂ ನಮಸ್ಕಾರ. ನಾನು ಬಾಗಣ್ಣ ರೋಗಿ ಅಂತ ಹೊರ್ತಿಯಿಂದ. ನಾನು ಮೊಟ್ಟೆ ಕೋಳಿಯನ್ನು ಸಾಕಬೇಕಂತ ಆಸಕ್ತಿ ಇತ್ತು. ಸರಿಯಾದ ಒಂದು ಮಾಹಿತಿ ಇರದೇ ಇರೋ ಕಾರಣ ನಾನು ಇದರಲ್ಲಿ ಆಸಕ್ತಿ ತೋರಿಸಲಿಲ್ಲ. ಯಾರೋ ನನಗೆ ಹೇಳಿದ್ರು, ಈ ಕೃಷಿ ವಿಜ್ಞಾನ ಕೇಂದ್ರ ಅಸ್ಕಿ ಇಂಡಿಯಲ್ಲಿ ಒಂದು 30 ದಿವಸಗಳ ಒಂದು ತರಬೇತಿ ನಡೀತದೆ, ಅಲ್ಲಿ ಹೋಗು ತರಬೇತಿ ಕೊಡ್ತಾರಂತ. ನಾನು ಹೋಗಿ ಅಲ್ಲಿ ಭೇಟಿಯಾದಕರ ವಿಜ್ಞಾನಿಗಳು ಹೇಳಿದ್ರು ನನಗೆ ಅಗ್ರಿಕಲ್ಚರ್ ಸ್ಕಿಲ್ ಕೌನ್ಸಿಲ್ ಆಫ್ ಇಂಡಿಯಾ 30 ದಿವಸಗಳ ಒಂದು ತರಬೇತಿ ನಡೀತೈತಿ, ಅದರಲ್ಲಿ ನೀವು ಭಾಗವಹಿಸತ್ತೆ ಹೇಳಿದಕ್ಕಾರ ನಾನು ಭಾಗವಹಿಸಿದೆ. ಅದರಲ್ಲಿ ನನಗೆ ಈ ಕೋಳಿ ಬಗ್ಗೆ ಎಲ್ಲ ಥರದ ಒಂದು ಮಾಹಿತಿ ಸರಿಯಾಗಿ ಕೊಟ್ಟರು. ಆದ ಕಾರಣ ನಾನು ಈ ಮೊಟ್ಟೆ ಕೋಳಿಯನ್ನು ಸಾಕಬೇಕಂತ ಹೆಚ್ಚಿನ ಆಸಕ್ತಿ ಬಂತು. ನಾವು ಹೋದ ವರ್ಷ ಅಸ್ಕಿಯಲ್ಲಿ ಅಗ್ರಿಕಲ್ಚರ್ ಸ್ಕಿಲ್ ಕೌನ್ಸಿಲ್ ಆಫ್ ಇಂಡಿಯಲ್ಲಿ 20 ಜನ ರೈತರಿಗೆ ನಾವು ಕೋಳಿ ಸಾಕಾಣಿಕೆ ಬಗ್ಗೆ ತರಬೇತಿಯನ್ನು ಕೊಟ್ಟಿದ್ದೀವಿ. ಅದರಲ್ಲಿ ಸುಮಾರು 5 ರಿಂದ 6 ಜನ ರೈತರು ಈ ಕೋಳಿ ಸಾಕಾಣಿಕೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಅದರಲ್ಲಿ ಒಬ್ಬರು ಭಾಗೇಶ್ ರೋಗಿ ಅಂತ, ಅವರು ಮೊದಲಿಂದನೂ ಮೊಟ್ಟೆ ಕೋಳಿ ಸಾಕಾಣಿಕೆ ಅಂತ ಮಾಡಬೇಕಂತ ಭಾಳ ಆಸಕ್ತಿ ಇತ್ತು. ಆದರೆ ಅವರಿಗೆ ಮಾಹಿತಿ ಇರದೇ ಕಾರಣಕ್ಕೋಸ್ಕರ ಅವರು ಮುಂದಾಗಿದ್ದಿಲ್ಲ. ಬಟ್ ತರಬೇತಿ ನಂತರ ಅವ್ರು ಕೇವಲ 3 ತಿಂಗಳಲ್ಲಿ ಎಲ್ಲ ಸೆಟಪ್ನ ರೆಡಿ ಮಾಡ್ಕೊಂಡಿದ್ದಾರೆ. ಈಗ ಸದ್ಯಕ್ಕೆ ಒಳ್ಳೆ ಆದಾಯನೂ ಕೂಡ ಗಳಿಸ್ತಾ ಇದ್ದಾರೆ. ಮುಂದೆ ಏನೇ ಸಮಸ್ಯೆ ಇದ್ದರೂ ಕೂಡ ಅವರು ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಅಥವಾ ನನಗೆ ಸಂಪರ್ಕ ಮಾಡಿ ಅದಕ್ಕೆ ತಕ್ಕಂತೆ ಏನೋ ಮಾಹಿತಿ ತೊಗೊಳ್ಳೋದಾಗಲಿ ಅಥವಾ ಅದಕ್ಕೇನೋ ಪರಿಹಾರ ಬೇಕಾಗಿದ್ದರೆ ನಮ್ಮಿಂದ ಕೇಳ್ತಿದ್ದಾರೆ. ಸೊ ಹಾಗಾಗಿ ಅವರು ಒಟ್ಟಾರೆ ಏನು ಸಮಸ್ಯೆ ಇಲ್ಲದೇ ಚೆನ್ನಾಗಿ ಕೋಳಿ ಸಾಕಾಣಿಕೆನ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ನಾವು ಅಸ್ಕಿಯವರಿಗೂ ಕೂಡ ನಾನು ಭಾಳ ಧನ್ಯವಾದಗಳನ್ನ ತಿಳಿಸ್ತೇನೆ. ಯಾಕಂದರೆ ಇದರಿಂದ ಅವರಿಗೆ ಯುವ ರೈತರಿಗೆ ಒಂದು ಜಾಬ್ ಸೆಕ್ಯೂರಿಟಿ ಅಂತ ಹೇಳ್ಬೋದು, ಅಥವಾ ಅವರಿಗೆ ಒಂದು ಉದ್ಯೋಗ ಸಿಗ್ತಾ ಇದೆ. ಇವರು BV300 ಎನ್ನುವ ಮೊಟ್ಟೆ ತಳಿಯನ್ನು ಸಾಕುತ್ತಿದ್ದಾರೆ. ಈ ತಳಿಯು ವರ್ಷಕ್ಕೆ 300 ರಿಂದ 350 ಮೊಟ್ಟೆಗಳನ್ನು ಇಡುವ ಸಾಮರ್ಥ್ಯ ಹೊಂದಿರುತ್ತದೆ. BV300 ಮೊಟ್ಟೆ ಕೋಳಿಯನ್ನು ಸಾಕುವರು 12 ವಾರದ ಮರಿಗಳನ್ನು ಖರೀದಿಸುತ್ತಾರೆ. ಇದನ್ನು ಪುಲೆಟ್ ಎಂದು ಕರೆಯುತ್ತಾರೆ. BV300 ಮೊಟ್ಟೆ ತಳಿಯು 20ನೇ ವಾರಕ್ಕೆ ಮೊಟ್ಟೆಯನ್ನು ಇಡಲು ಪ್ರಾರಂಭಿಸಿ ದಿನಾಲು 1 ಮೊಟ್ಟೆಯಂತೆ 72 ವಾರವರೆಗೆ ಮೊಟ್ಟೆ ಇಡುತ್ತವೆ. 3000 ಇಂದ 3200 ಮೊಟ್ಟೆಗಳು ನಮಗೆ ದಿನಾಲು ಕೊಡ್ತಾ ಇವೆ. ನಾವಿಲ್ಲೇ ಸ್ಥಳೀಯ ಮಾರ್ಕೆಟ್ಗೆ ಸೇಲ್ ಮಾಡ್ತಾ ಇದ್ದೇವೆ. ಆದ ಕಾರಣ ದಿನಾಲು ಖರ್ಚೆಲ್ಲ ತೆಗೆದು ನಮಗೆ 6000 ರಿಂದ 7000 ಪ್ರಾಫಿಟ್ ಆಗ್ತಾ ಇದೆ ದಿನಾಲು. ಇಂದು ನಾವು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಇಂಡಿಯಾ ಸಿಬ್ಬಂದಿಯನ್ನು ಕರೆದುಕೊಂಡು ಭಾಗಪ್ಪ ರೋಗಿ ಇವರ ಒಂದು ಕೋಳಿ ಫಾರ್ಮ್ಗೆ ಭೇಟಿ ನೀಡಿದ್ದೇವೆ.
ಇದ್ರ ಬಗ್ಗೆ ಹೇಳ್ಬೇಕಂತಂದರೆ ಬಾಗಪ್ಪ ರೂಗಿ ಅವರು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳ ಮಾರ್ಗದರ್ಶನದಲ್ಲಿ ಇವತ್ತು ಸುಮಾರು 3500 ತತ್ತಿ ಇಡ್ತಕ್ಕಂಥ ಕೋಳಿಗಳನ್ನು ಸಾಕಿ ಅವರು ಭಾಳಷ್ಟು ಲಾಭವನ್ನು ಪಡಿತಾ ಇದ್ದಾರೆ. ಅದಲ್ಲದೆ ಎಲ್ಲ ವಿಷಯಗಳಿಗೆ ಅವರು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳ ಜೊತೆಗೆ ಸತತವಾಗಿ ಸಂಪರ್ಕದಲ್ಲಿದ್ದಾರೆ. ಅವರು ನೋಡಿ ಅಲ್ಲಿ ಸುತ್ತಮುತ್ತ ಗ್ರಾಮದ ರೈತರು ಸಹ ಏನಪ್ಪ ಅಂತಂದರೆ ಪ್ರಭಾವಿತರಾಗಿ ನಾವು ಸಹ ಕೋಳಿ ಸಾಕಾಣಿಕೆಯನ್ನು ಮಾಡ್ಬೇಕಂತಂದೇಳಿ ಮುಂದೆ ಬರ್ತಾ ಇದ್ದಾರೆ. ಇದು ಒಂದು ಒಳ್ಳೆಯ ಸಂಗತಿ ಮತ್ತು ಖುಷಿ ತರ್ತಕ್ಕಂಥ ವಿಷಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊಟ್ಟೆ ಕೋಳಿಗಳ ಸಾಕಾಣಿಕೆಯಲ್ಲಿ ಆಹಾರದ ಖರ್ಚನ್ನು ಕಡಿಮೆ ಮಾಡಲು ಕೃಷಿ ವಿಜ್ಞಾನ ಕೇಂದ್ರದ ಸಲಹೆಯಿಂದ ಸ್ವತಃ ಆಹಾರವನ್ನು ತಯಾರಿಸುತ್ತಿದ್ದಾರೆ. ಶ್ರೀ ಭಾಗೇಶ್ ರೋಗಿ ಇಲ್ಲಿಯವರೆಗೆ ಮೊಟ್ಟೆ ಕೋಳಿ ಸಾಕಾಣಿಕೆಯಲ್ಲಿ ಯಶಸ್ಸು ಕಾಣಲು ಮತ್ತು ಸ್ವ ಉದ್ಯಮಿನಾಗಲು ಕೃಷಿ ವಿಜ್ಞಾನ ಕೇಂದ್ರ ಇಂಡಿಯು ಪಾತ್ರ ಹೊಂದಿದೆ ಎನ್ನುತ್ತಾರೆ. ಇದೇ ತರಹ ಹಲವಾರು ಯುವ ರೈತರನ್ನು ಕೃಷಿ ವಿಜ್ಞಾನ ಕೇಂದ್ರ ಇಂಡಿ ವಿಭಿನ್ನ ಕೃಷಿ ಚಟುವಟಿಕೆಗಳಲ್ಲಿ ಸ್ವಾವಲಂಬಿಯಾಗಲು ಪ್ರೋತ್ಸಾಹಿಸುತ್ತಿದೆ. ಮೊಟ್ಟೆ ಕೋಳಿ ಸಾಕೋದರಿಂದ ನಮ್ಗೆ ಖುಷಿ ಆಗ್ತಾ ಇದೆ ಹಾಗೂ ಒಳ್ಳೆಯ ಆದಾಯನೂ ಸಿಗ್ತಾ ಇದೆ. ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ಅಸ್ಕಿ ಅವರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಒಳ್ಳೆಯ ಒಂದು ಮಾಹಿತಿ ಇರದೇ ಇರೋ ಕಾರಣ ಬಹಳಷ್ಟು ಜನ ಫೇಲ್ ಆಗ್ತಾರೆ. ಅದಕ್ಕೆ ನಮಗೆ ಒಂದು ಒಳ್ಳೆಯ ಮಾರ್ಗದರ್ಶನ ಮಾಡಿದಂಥ ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ಅಸ್ಕಿ ಅವರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.